ಎಲ್ಲರಿಗೂ ನಮಸ್ಕಾರ. ನಿರ್ಮಲವಾಣಿ ವೀಕ್ಷಕ ಬಾಂಧವರೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ಉಪಶೀರ್ಷಿಕೆ ಜೀವ ಜಡ. ಹಿಮಗಿರಿಯೊಳವಿತಿಹುದು ಚೈತನ್ಯದಗ್ನಿಕಣ. ಹಿಮಗಿರಿಯೊಳವಿತಿಹುದು ಚೈತನ್ಯದಗ್ನಿಕಣ. ಸ್ಥಿಮಿತದಿಂ ನಿಂತಿರ್ಪುದದು ಧರೆಯ ಹಿತಕ್ಕೆ. ಸ್ಥಿಮಿತದಿಂ ನಿಂತಿರ್ಪುದದು ಧರೆಯ ಹಿತಕ್ಕೆ. ಶಮದ ಸುಂದರದ ಸಾತ್ವಿಕದ ಗಾಂಭೀರ್ಯವದು. ನಮಗೊಂದು ವೇದ ನಿಧಿ ಮಂಕುತಿಮ್ಮ ಮಂಕುತಿಮ್ಮ. ಹಿಮಗಿರಿಯೊಳವಿತಿಹುದು ಚೈತನ್ಯದಗ್ನಿಕಣ. ಹಿಮಗಿರಿಯೊಳವಿತಿಹುದು ಚೈತನ್ಯದಗ್ನಿಕಣ. ಸ್ಥಿಮಿತದಿಂ ನಿಂತಿರ್ಪುದದು ಧರೆಯ ಹಿತಕ್ಕೆ. ಸ್ಥಿಮಿತದಿಂ ನಿಂತಿರ್ಪುದದು ಧರೆಯ ಹಿತಕ್ಕೆ. ಶಮದ ಸುಂದರದ ಸಾತ್ವಿಕದ ಗಾಂಭೀರ್ಯವದು. ಶಮದ ಸುಂದರದ ಸಾತ್ವಿಕದ ಗಾಂಭೀರ್ಯವದು. ನಮಗೊಂದು ವೇದ ನಿಧಿ ಮಂಕುತಿಮ್ಮ ಮಂಕುತಿಮ್ಮ. ಶಮ ಶಾಂತಿ, ವೇದ ನಿಧಿ ತಿಳುವಳಿಕೆಯ ಭಂಡಾರ. ಹಿಮಾಲಯ ಪರ್ವತ ಬೃಹದಾಕಾರವಾಗಿ ನಿಂತ ಅಚಲವಾದ ಹಿರಿದಾದ ಹಿರಿಯ ಬಂಡೆಯಂತೆ, ಹಿಮದ ಬಂಡೆಯಂತೆ ಕಂಡು ಬಂದರೂ ಅದರೊಳಗೆ ಚೈತನ್ಯದ ಅಗ್ನಿಕಣ ಅಡಗಿಕೊಂಡಿದೆ. ನೋಡಲು ಹಿಮದ ಬಂಡೆ, ಆದರೆ ಅದರ ಒಳಗೆ ಅಡಗಿರುವುದು ಅಗ್ನಿಕಣ. ನಮ್ಮ ಈ ಭೂಮಾತೆಯನ್ನು ರಕ್ಷಿಸುವ ಸಲುವಾಗಿ ಅದು ಸ್ಫೋಟಗೊಳ್ಳದೆ ನಿಂತಿದೆ. ಶಾಂತ ಸುಂದರ ಸಾತ್ವಿಕ ಸ್ವಭಾವದಿಂದ ಗಂಭೀರವಾಗಿ ನಿಂತಿರುವ ಹಿಮಗಿರಿ ನಮಗೊಂದು ವೇದ ನಿಧಿ, ತಿಳುವಳಿಕೆಯ ಭಂಡಾರ, ಋಷಿ ಮುನಿಗಳ ಆಶ್ರಯ ತಾಣವಾಗಿದ್ದು ಆಧ್ಯಾತ್ಮದ ಜ್ಞಾನದ ಬೆಳಕು ತೋರುವ ದಿವ್ಯ ಜ್ಯೋತಿಯಾಗಿ ಕಂಗೊಳಿಸುತ್ತಿದೆ. ಅಣುಸಂಖ್ಯೆ ಎಣಿಸುವನು ವಿಶ್ವದಲ್ಲಿ ವಿಜ್ಞಾನಿ. ಅಣುಸಂಖ್ಯೆ ಎಣಿಸುವನು ವಿಶ್ವದಲ್ಲಿ ವಿಜ್ಞಾನಿ. ಗುಣಿಸುವನು ಭೂತ ಶಕ್ತಿಗಳನ್ನು ಅದರಿಂದೇ. ಗಣಿತ ಸಾಧ್ಯದ ಹಿಂದಗಣ್ಯದ ಮಹತ್ತತ್ವ ಅಣಗಿಹುದು ಮೂಲವದು ಮಂಕುತಿಮ್ಮ ಮಂಕುತಿಮ್ಮ. ಅಣುಸಂಖ್ಯೆ ಎಣಿಸುವನು ವಿಶ್ವದಲ್ಲಿ ವಿಜ್ಞಾನಿ. ಗುಣಿಸುವನು ಭೂತ ಶಕ್ತಿಗಳನ್ನು ಅದರಿಂದೇ. ಗಣಿತ ಸಾಧ್ಯದ ಹಿಂದಗಣ್ಯದ ಮಹತ್ತತ್ವ ಒಣಗಿಹುದು ಮೂಲವದು ಮಂಕುತಿಮ್ಮ ಮಂಕುತಿಮ್ಮ. ಗಣಿತ ಸಾಧ್ಯದ ಹಿಂದಗಣ್ಯದ ಮಹತ್ತತ್ವ ಒಣಗಿಹುದು ಮೂಲವದು ಮಂಕುತಿಮ್ಮ ಮಂಕುತಿಮ್ಮ. ವಿಜ್ಞಾನಿಗೆ ವಿಶ್ವದ ಕೌತುಕವನ್ನು, ವೈಶಿಷ್ಟ್ಯವನ್ನು, ರಹಸ್ಯವನ್ನು ಅರಿಯುವ ಕಾತುರ. ಹಾಗಾಗಿ ಅವನು ಅಣು ಅಣುವನ್ನು ಎಣಿಸಿ ಅದರಲ್ಲಿರುವ ಗುಣ ಸ್ವಭಾವಗಳು, ಶಕ್ತಿ ಸಾಮರ್ಥ್ಯ, ಪ್ರಭಾವ, ಸ್ಥಿತಿ ಗತಿ, ಪರಿವರ್ತನೆ ಇತ್ಯಾದಿ ಅಧ್ಯಯನ ಮಾಡುತ್ತಾನೆ. ಪಂಚಭೂತಗಳಾದ ಭೂಮಿ, ಜಲ, ವಾಯು, ತೇಜಸ್ಸು, ಆಕಾಶಗಳ ಶಕ್ತಿಗಳನ್ನು ಗುಣಿಸಿ ಲೆಕ್ಕ ಹಾಕುತ್ತಾನೆ. ಗಣಿತಕ್ಕೆ, ಗಣನೆಗೆ ಮೀರದ ಅಗಣ್ಯವಾದ ಅಮೂಲ್ಯವಾದ ಮಹತ್ತತ್ವ ಎಲ್ಲದರ ಹಿಂದೆ ಅಡಗಿಕೊಂಡು ಸೃಷ್ಟಿಯ ಮೂಲವಾಗಿದೆ. ಅದನ್ನು ಅರಿಯುವುದು ಅಷ್ಟು ಸುಲಭವಲ್ಲ. ಅನೋರಣೀಯ, ಅಗಣಿತ ಮಹಿಮ, ಅಪ್ರಮೇಯ ಆದಂತಹ ಪರಮೊಮ್ಮನೆ ಮೂಲ ಪುರುಷ. ಯಾರ ಕಣ್ಣಿಗೂ ಕಾಣದೆ ಸರ್ವವ್ಯಾಪಿಯಾಗಿದ್ದು ಸಕಲ ಕರ್ಮಗಳನ್ನು ಮಾಡಿಸಿ ನಿಗೂಢನಾಗಿದ್ದಾನೆ. ಅವನ ಚಿಂತನೆಯೇ ಬೆರಗು, ಅದ್ಭುತ, ಅವರ್ಣನೀಯ ಅಲ್ಲವೇ?
ಇಂದಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.